ಬಂದಿಲ್ಲ, ಎಲ್ಲಿ ಅದಾನ ಏನ ಮಾಡಲಕತ್ತನನ್ನುವಂಥದ್ದು ಹೋಗಿ ನೋಡಿಕೊಂಡು ಕರೆದುಕೊಂಡು ಬಾರೋ ನನ್ನ ತಮ್ಮ. ಅಣ್ಣ ಏನು ನನ್ನ ತಮ್ಮ? ದೇವರುಗಳ ಬಪ್ಪಣ್ಣ ಕೊಟ್ಟು 5-6 ದಿನ ಹೊತ್ತದು. ಹೌದು ತಮ್ಮ. ದೇವರುಗಳ ಬಪ್ಪಣ್ಣ ಮರಳಿ ಬಂದಿಲ್ಲ. ಹೌದು ಹೌದು ತಮ್ಮ. ಅಣ್ಣ ಹೇಳು ತಮ್ಮ. ದೇವರುಗಳ ಬಪ್ಪಣ್ಣ ಹಾಲಿ ಹೊಂಟಾನ. ಹೌದೇನು ತಮ್ಮ? ಗಜ್ಜೆ ಗಜ್ಜೆ ತೊಟ್ಟನ. ಹೌದು. ಹೋಗಮ್ಮ ತುಂಬಂಡಿ ಬರೀ ಹೇಳಾಗಿಲ್ಲ. ಹೌದು ಹೌದು. ಗಜ್ಜೆ ಗಜ್ಜೆ ರೇಟು ತೊಟ್ಟನ. ಮಾತು ಬಡೈತಿ. ಹೌದು ಹೌದು. ಅಣ್ಣ ಅಕ್ಕರೆ ಹಿಂದಿಲ್ಲ. ಹೌದೇನು ತಮ್ಮ? ಅಣ್ಣ ಹೇಳು ತಮ್ಮ. ದೇವರುಗಳ ಬಪ್ಪಣ್ಣ ನೀನೇ ಮಾತಾಡಿಸಿ ಕೇಳೋಣ. ಆಗಲಿ ತನ್ನ ತಮ್ಮ, ನಾನು ಮಾತನಾಡಿಸಿ ಕೇಳುತ್ತೇನೆ ನನ್ನ ತಮ್ಮ. ಮಾತಾಡಿಸಿ ಕೇಳೋಣ. ಆಗಲಿ ತಮ್ಮ. ಲವನು ಹೋಗಿರಿ ನಿಮ್ಮ ಪಾದಕ್ಕೆ ವಂದನೆಗಳು. ನಿನಗೆ ಜಯವಾಗಲಿ ಬಪ್ಪಣ್ಣ, ನೀನು ಮೇಲೆ ಕೇಳುವಂತವನಾಗು ಬಪ್ಪಣ್ಣ. ಗುರುದೇವ ಏನು ಬಪ್ಪಣ್ಣ, ನೀನು ಹೋದ ಕಾರಣ ಏನಾಯ್ತು ಬಪ್ಪಣ್ಣ? ಅಕ್ಕನ ಕರೆಯಲ್ಲಿ ಚಿಂತರಿಸಲಿಕ್ಕೆ ಹೋಗಿದ್ದಾರ. ಹೌದು ಬಪ್ಪಣ್ಣ. ಅಕ್ಕ ಆಡಗಳು ನಿಂದರ ಮಾತಾಡಿದ ಗುರುದೇವ. ಏನು ಅಂದಾಳ ನನ್ನ ಅಕ್ಕ ಬಪ್ಪಣ್ಣ? ಗುರುದೇವ ಬಪ್ಪಣ್ಣ ಯಾರೋ ತಮ್ಮ ಬೀರಣ್ಣ. ಹೌದು. ಬರೀ ನಾವು ಕಟ್ಟ ಚುಟ್ಟನ. ಹೌದು ಹೌದು. ತಮ್ಮಗ ಒಂದು ಬುತ್ತಿ ಇಟ್ಟಿಲ್ಲ, ಒಂದು ಬಾಣ್ ಇಟ್ಟಿಲ್ಲ. ಹೌದು ಬಪ್ಪಣ್ಣ. ಒಂದು ತೇಜ್ ಇಟ್ಟಿಲ್ಲ, ಒಂದು ನಂದು ಇಟ್ಟಿಲ್ಲ. ಹೌದು ಬಪ್ಪಣ್ಣ. ಬುತ್ತಿ ಬಾಣ ಹೇಳ್ಕೊಂಡು ತೇಜಿ ಮೇಲೆ ಹೇಳ್ಕೊಂಡು ಹೌದು ತಮ್ಮ ಬೀರಣ್ಣ ಕರ್ಲಿಕ್ಕೆ ಒಂದು ಬರ್ತೀನಿ, ಇಲ್ಲಿ ಬರಂಗಿಲ್ಲ ಅಂದವನು ಬಪ್ಪಣ್ಣ. ಏನು ಬಪ್ಪಣ್ಣ? ಏನನ ಅಕ್ಕನೆಲ್ಲ ಮಾಯಮ್ಮ ಬಂದರ ಹಾದಿಗೆ ಬಣ್ಣ ಬಂದಾವೋ, ಭೇದಿಗೆ ಬಣ್ಣ ಬಂದಾವು ಬಪ್ಪಣ್ಣ. ಹೌದು ಗುರುದೇವ. ಏನು ಬಪ್ಪಣ್ಣ? ಗುರುದೇವ ಅಂಗಳದೊಳಗೆ ದನ ಕರುಗಳಿದ್ದರ ಅಂಗಳ ಸರಿ ಬರುವುದು, ಮನೆಯಾಗ ಮಕ್ಕಳಿದ್ದರ ಮನಿ ಸರಿ ಬರುವುದು ಬಪ್ಪಣ್ಣ. ಹೌದು ಹೌದು ಗುರುದೇವ. ಏನು ಬಪ್ಪಣ್ಣ? ಹೇಳು ಗುರುದೇವ. ಕರಿಯದೆ ಹೋದವನು ಸಂಗಾಟ ನನ್ನ ಅಕ್ಕ ಬರಲಿಲ್ಲ, ನೇರ ನೆಲ್ಲದಿಗರಿಗೆ ಭಾಗ್ಯ ಹೋಗಿ ಬಂದಂತಾಯಿತು. ಹೌದು ಹೌದು ಗುರುದೇವ. ಏನು ಬಪ್ಪಣ್ಣ? ಗುರುದೇವ ಯಾವ ಹಾಲ ಹಟ್ಟಿಯ ಮ್ಯಾಲ ಭಾಗ್ಯದ ಹಿಂಡನಿದ್ದಾವು, ಹೌದು ಆ ಭಾಗ್ಯದ ಹಿಂಡಿಗಾದ್ರೂ ಹೋಗು ಬಪ್ಪಣ್ಣ. ನನ್ನ ಅಕ್ಕನನ್ನು ನಾನು ಶೀಘ್ರದಲ್ಲಿ ಕರೆದುಕೊಂಡು ಬರ್ತೀನಿ ಬಪ್ಪಣ್ಣ. ಆಗಲಿ ಗುರುದೇವ. ಭಾಗ್ಯದ ಹಟ್ಟಿಗಾದ್ರೂ ಹೋಗುತ್ತೇನೆ ಗುರುದೇವ. ಹೋಗಿ ಬಾರು ಬಪ್ಪಣ್ಣ. ಆಗಲಿ ಗುರುದೇವ. ಭಾರ ಭಾರ ವೈರಿ ಕಳ್ವಿ ನಾರಾಯಣ ಗೌಡನ ಪುತ್ರಿ ಕನ್ನ ಕೋಮಾಲಿ, ನನ್ನ ಮಡದಿ ನೀನು ಎತ್ತ ಭಾರಿ ಕೋಮಾಲಿ. ನನ್ನನ್ನು ಕರೆಸಿದಂತ ಕಾರಣವೇನು ಪತಿದೇವ? ಏನೇ ಕೋಮಾಲಿ? ಪತಿದೇವ ಎಂದಿನ ದಿವಸ ನನ್ನ ಅಕ್ಕನೆಯ ಮಾಯಮ್ಮ ದೇವಿಯನ್ನ ಕರೆಯಲ್ಲಿ ಹೊಟ್ಟೀನಿ, ನೀನು ಪುತ್ರಿ ಮಾಡಬಾರ ಕೋಮಾಲಿ, ಭಾರ ಮಾಡಬಾರ ಕೋಮಾಲಿ. ಆಗಲಿ ಪತಿದೇವ. ಹೌದು ಕೋಮಾಲಿ. ಕಾಟಿಗೆ ಜೋಳ ರೊಟ್ಟಿ ಮಾಡೀನಿ, ಕಬ್ರಿ ಜೋಳ ಬಾಣ ಮಾಡೀನಿ, ತೆಗೆದುಕೊಂಡು ಹೋಗು ಪತಿದೇವ. ಏನಂದ್ರೆ ಕೋಮಾಲಿ? ಪತಿದೇವ ಕಾಡಿಗೆ ಜೋಳದ ರೊಟ್ಟಿ ಕಬ್ರಿ ಜೋಳದ ಬಾಣ ನನ್ನ ಅಕ್ಕನ ತಕ್ಕ ನೀನು ಭಕ್ತಿ ಮಾಡಿಲ್ಲ, ಪಾನ ಮಾಡಿಲ್ಲ. ಹೌದು ಪತಿದೇವ. ನೀನು ಮಾಡಿರ್ತಕ್ಕಂಥ ಅಡಿಗೆ ಒಯ್ದು ಕಲಗಂಚಿಗೆ ಹಾಕೋ, ಎನ್ನವಾದ್ರೆ ಹೆತ್ತಲು ತಟ್ಟಿ ಒಳಗೆ ಚೆಲ್ಲು. ಹೌದು ಪತಿದೇವ. ನನ್ನ ಅಕ್ಕನ ತಕ್ಕ ನೀನು ಭಕ್ತಿ ಮಾಡಿಲ್ಲ ಕೋಮಾಲಿ, ಪಾನ ಮಾಡಿಲ್ಲ ಕೋಮಾಲಿ. ಹೀಗಿಂದೀಗಲೇ ಮಾಡ್ತೀನಿ ಪತಿದೇವ. ಆದರೆ ಆಗಲಿ ಕೋಮಾಲಿ. ಕಾರ್ದ ಕಾರ್ಚಿಕ ಮಾಡ್ತೀನಿ, ಊರ್ನ ಹೋಳಿಗಳು ಮಾಡ್ತೀನಿ ಪತಿದೇವ. ಆದರೆ ಆಗಲಿ ಕೋಮಾಲಿ. ಶಾಂತಿ ಶಾವಿಗೆ ಮಾಡ್ತೀನಿ, ಸುರಳಿ ಹೋಳಿಗೆ ಮಾಡ್ತೀನಿ ಪತಿದೇವ. ಹೌದು ಹೌದೇನು ಕೋಮಾಲಿ? ಹಪ್ಪಳ ಶೆಂಡಿಗೆ ಉಪ್ಪಿನಕಾಯಿ 20 ಸೈದಾನ ತಪ್ಪದ ಮಾಡೀನಿ, ತೆಗೆದುಕೊಂಡು ಹೋಗು ಪತಿದೇವ. ಹೌದು ಹೌದು ಕೋಮಾಲಿ. ಆಗಲಿ ಪತಿದೇವ. ನನ್ನ ಅಕ್ಕನ ತಕ್ಕ ನೀನು ಭಕ್ತಿ ಮಾಡಿರಿ ಕೋಮಾಲಿ, ಪಾನ ಮಾಡಿದೆ. ಹೌದು ಪತಿದೇವ. ಈ ಸದ್ಯದಲ್ಲಿ ನನ್ನ ಅಕ್ಕನೇಳ ಮಾಯಮ್ಮ ದೇವಿಯನ್ನ ನಾನು ಕರೆದುಕೊಂಡು ಬರ್ತೀನಿ ಕೋಮಾಲಿ. ಆಗಲಿ ಪತಿದೇವ. ಆಗಲಿ. ಬೆತ್ತ ತಾನೇ ಮಾಡಿ ಮಗಳ ನೀ ಒಂದು ಕೂಡ ಗದ್ ಬಿಡಕತ್ ಮಾಡಲ್ಲ ಮಾಡಲಿ ಕೋಮಾಲಿ ಭಕ್ತಿಯ ತಯ್ಯಾರ ಮಾಡಿ
ಸಾಮ್ರಾಜ್ಯ ಬುತ್ತಿ ತಯಾರು ಮಾಡಲ್ಲ ಬಾಣ ತಯಾರು ಮಾಡೋಣತ್ತಲ್ಲ ಹೌದು ಹೌದು ಅಲ್ಲಿ ಬಾಳಪ್ಪತ್ತನ ಮುಂದೆ ಬಾಣ ತಯಾರ ಅದಕ್ಕೆ ಅಕ್ಕ
ಬಲಕ್ಕೆ ಹೊಳ್ಳಿ ನೋಡ್ತಾಳ, ಬಲಕ್ಕೆ ಹೊಳ್ಳಿ ನೋಡ್ತಾಳ. ಸಪ್ಪನ ಬಿದ್ದ ಬಳಿಕ ಯಾರ್ಯಾರನ್ನು ಕಾಣಿಸಲಿಲ್ಲ. ಅಂತ ಸಮಯದೊಳಗ ನೆರಮನಿ ಹೊರಮನಿ ಹೋಗಿ ಜಡಿಬೆಟ್ಟು ಸಿದ್ಧರಿಗೆ ಕೇಳ್ತಾಳ ಮಾಯಮ್ಮ ದೇವಿ. ಏನಂತ ಕೇಳ್ತಾಳ ಜಡಿಬೆಟ್ಟು ಸಿದ್ಧರು ಏನ್ ಹೇಳ್ತಾರೆ ಸದ್ದನಂತದ ಮಾಯಮ್ಮ ದೇವಿಗೆ ಸಮಾಧಾನ ಹೆಂಗ ಮಾಡ್ತಾರನಂತವು ಹೇಳಿನ ಮುಂದ. ಬರ್ರಿ ಬರ್ರಿ ಜಡಿಬಿಟ್ಟು ಸಿದ್ಧರೇ. ಓಹೋ ಮಾಯಮ್ಮ ದೇವಿ ಭಾರವ ನಮ್ಮ ಕಡೆ ಬಂದಂತ ಕಾರಣ ಹೇಳು ಮಾಯಮ್ಮ ದೇವಿ. ಏನು ಜಡಿಬಿಟ್ಟ ಸಿದ್ಧರೇ? ಓಹೋ ನಿನ್ನೆ ಸುರುಮೈ ಮಂಚದ ಮ್ಯಾಲ ಅಡ್ಡ ಸೆರಗ ಹಾಕಿ ಮನೆಗಿದಾಗ. ಹೌದು ಮಾಯಮ್ಮ ದೇವಿ, ನನಗ ಸಪನ ಬಿದ್ದಾವ ಸಿದ್ಧರೇ. ಎಂತ ಸಪನ ಬಿದ್ದಾವ ಮಾಯಮ್ಮ ದೇವಿ ಹೇಳುವಂತವಕ್ಕೆ ಆಗು. ಬೆಳ್ಳಿಯಗಿರಿ ಊರಾಗ. ಹೌದು ನನ್ನ ತಮ್ಮನ ಮನೆಯೊಳಗ. ಹೌದು ಹೌದು ಮಾಯಮ್ಮ. ಬಣ್ಣ ಬಡದಂಗಾದಾವು, ಸುಣ್ಣ ಬಡದಂಗಾದಾವು. ಹೌದು ಹೌದು ಮಾಯಮ್ಮ. ಹಂದರ ಹಾಕದಂಗಾದಾವು, ತೋರಣ ಕಟ್ಟದಂಗಾದಾವು. ಹೌದು ಹೌದು ಮಾಯಮ್ಮ. ಬಾಣ ಬಿದ್ದಂಗಾದಾವು. ಹೌದು ಏನನ್ನ ತಮ್ಮನ ಮನೆಯೊಳಗ ಕಾರಣ ಮಾಡದಂಗಾದಾವು, ಹಬ್ಬ ಹಾಕದಂಗಾದಾವು. ಹೌದು ಹೌದು ಮಾಯಮ್ಮ. ಇದ್ದೊಬ್ಬ ತಮ್ಮಗ ಏನಾರ ಆಗದನೆ ಹೇಳ್ರಿ ಜಡಿಬಿಟ್ಟು ಸಿದ್ಧರಿ. ಓಹೋ ಕೇಳ ಮಾಯಮ್ಮ, ನಿನ್ನ ಸಪನ ಹೇಳುತ್ತೀವಿ ಅರ್ಥ ಮಾಡಿ ಮಾಯಮ್ಮ. ಹೇಳ್ರಿ ಸಿದ್ಧರಿ. ನಾಳೆಯ ಸಪನ ನಾಡ ಮೇಲೆ ಹೋದವು, ಬಾಲನ ಸಪನ ಬೆಳೆಯ ಮೇಲೆ ಹೋದವು ಮಾಯಮ್ಮ. ಹೌದೇನು ಸಿದ್ಧರಿ? ನಿನ್ನ ಇದ್ದ ಒಬ್ಬ ತಮ್ಮಗ ಏನೂ ಆಗಿಲ್ಲ ಮಾಯಮ್ಮ. ಧೈರ್ಯ ಬಿಡಬಾರ, ನಿನ್ನ ತಿರುಗಿ ಹೋಗು ನಿನ್ನ ರಾಜವಾಡಕ್ಕೆ ಮಾಯಮ್ಮ. ಆಗರಾಗಲಿ ಸಿದ್ಧರಿ, ಹೋಗಿ ಬರುತ್ತೇನೆ ಸಿದ್ಧರಿ. ಹೋಗಿ ಬರುವುದಕ್ಕೆ ಆಗೋ ಮಾಯಮ್ಮ. ಅಕ್ಕ ಲಿಂಗಾಧೀರನ್ ದೇವರ ಜಂಗಲ್ ಕಾರೋ ತಾನೆ